ನಾನ್ ವೆಜ್ ಪ್ರಿಯರಿಗೆ ಒಂದು ಸಿಹಿಯಾದ ಸುದ್ದಿ. 150 ರೂಪಾಯಿಗೆ ಚಿಕನ್ ಊಟ, 150 ರೂಪಾಯಿಗೆ ಮೀನು ಊಟ, 150 ರೂಪಾಯಿಗೆ ಬೋಟಿ ಊಟ, 150 ರೂಪಾಯಿಗೆ ತಲೆ ಮಾಂಸದ ಊಟ ಮತ್ತು 250 ರೂಪಾಯಿಗೆ ಮಟನ್ ಊಟ ವಿತ್ ಅನ್ಲಿಮಿಟೆಡ್ ರೈಸ್ ಎಲ್ಲಿ ಅಂತ ಹೇಳ್ತೀರಾ? ನಾನು ನಿಮಗೆ ತಂದಿರೋದು ಅಂಥದ್ದೇ ಒಂದು ಹೋಟೆಲ್ನ ಕತೆ. ಹಲೋ ಫುಡ್ ಲವರ್ಸ್, ನಿಮಗೆಲ್ಲ ಫುಡ್ ಸ್ಟೋರೀಸ್ಗೆ ಮತ್ತೊಮ್ಮೆ ಸ್ವಾಗತ. ಲಾಡು ಸಾಲು ಮಹದೇಣಿ ಹೋಳಿಗೆಗಳು ಭಲೇ ಜಿಲೇಬಿ ಮೊದಲು. ಈ ಹೋಟೆಲ್ನ ಹೆಸರು ಹೋಟೆಲ್ ತಿರುಮಲ ಅಂತೇಳಿ. ಇಲ್ಲಿ ನಿಮಗೆ ಅಥೆಂಟಿಕ್ ಮಲ್ನಾಡು ಊಟನ ಸರ್ವ್ ಮಾಡ್ತಾರೆ. ಬನ್ನಿ, ಇಲ್ಲಿನ ಮಾಲೀಕರಾದಂಥ ಶ್ರೀಯುತ ರಾಜಶೇಖರ್ ಅವರನ್ನ ಮಾತಾಡ್ಸೋಣ ಮತ್ತು ಇಲ್ಲಿ ನಿಮಗೆ ಯಾವ್ಯಾವ ಥರ ಊಟ ಸಿಗುತ್ತೆ ಅಂತ ಕೂಡ ನೋಡೋಣ. ಹಲೋ ಫುಡ್ ಲವರ್ಸ್, ನಿಮಗೆಲ್ಲ ಫುಡ್ ಸ್ಟೋರೀಸ್ಗೆ ಮತ್ತೊಮ್ಮೆ ಸ್ವಾಗತ. ನಮಸ್ಕಾರ ಸರ್, ಎಷ್ಟು ವರ್ಷದಿಂದ ಹೋಟೆಲ್ ತಿರುಮಲ ನಡೆಸ್ತಾ ಇದ್ದೀರಾ? ಹೋಟೆಲ್ ತಿರುಮಲ ಒಂದು 4-5 ವರ್ಷದಿಂದ ನಡೆಸ್ತಾ ಇದ್ದೀವಿ. ನಿಮಗೆ ಹೋಟೆಲ್ ಇಂಡಸ್ಟ್ರಿಗೆ ಬರಬೇಕು ಅಂತ ಯಾಕೆ? ಹೋಟೆಲ್ ಇಂಡಸ್ಟ್ರಿ ಅಂದರೆ ನಾವು ಒಂದು ಉದ್ಯೋಗಕ್ಕಾಗಿ ಹೋಟೆಲ್ ಇಂಡಸ್ಟ್ರೀಸ್ ಬಂದು ಆಮೇಲೆ ಮೊದಲಿಂದ ನಾವು ಈ ಹೋಟ್ಲು ಫೀಲ್ಡಲ್ಲೇ ಕೆಲಸ ಮಾಡ್ತಾ ಇದ್ದು, ಅದರಿಂದ ಎಲ್ಲ ಗ್ರಾಹಕರು ಈ ಹೋಟೆಲಿಗೆ ಸರಿಯಾದಂಥ ಗ್ರಾಹಕರು ನಮಗೆ ಪರಿಚಯ ಇರೋದ್ರಿಂದ ಇದರಲ್ಲೇ ಈ ಒಂದು ವೃತ್ತಿಯಲ್ಲಿ ಮುಂದುವರೆದ್ರೆ ನಾವೊಂದು ವ್ಯಾಪಾರ ವ್ಯವಹಾರ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಈ ವೃತ್ತಿಗೆ ಬಂದು ಇಲ್ಲಿ ಬಂದು ಈ ಎನ್ ಟಿ ರಸ್ತೆಯಲ್ಲಿ ಹೋಟ್ಲ್ ಮಾಡಿ ಒಂದು 4-5 ವರ್ಷ ಆಯಿತು. ಹೋಟ್ಲು ಜೀವನದಲ್ಲಿ ಒಂದು 30 ವರ್ಷ ಸರ್ವಿಸ್ ಇದೆ, ಹಾಗಾಗಿ ಹೋಟ್ಲನ್ನು ಉದ್ಯೋಗಕ್ಕಾಗಿ ಆರಿಸ್ಕೊಂಡು. ಇಲ್ಲಿ ನಿಮ್ಮ ಹತ್ರ ಯಾವ ಥರ ಊಟ ಸಿಗುತ್ತೆ ಸರ್? ನಮ್ಮಲ್ಲಿ ಮಟನ್ ಊಟ, ಚಿಕನ್ ಊಟ, ಮೀನು ಊಟ, ಬೋಟಿ ಊಟ, ತಲೆ ಮಟನ್ ಊಟ, ಬಿರಿಯಾನಿ, ಶುಷ್ಕ ಅಂದರೆ ಚಿಕನ್ ದಮ್ ಬಿರಿಯಾನಿ ಸ್ಪೆಷಲಾಗಿ ಪ್ರತಿದಿನ ಇರುತ್ತೆ. ಮಟನ್ ಬಿರಿಯಾನಿ ವಾರದಲ್ಲಿ 2 ದಿನ ಇರುತ್ತೆ. ಆ ಟೈಪಲ್ಲಿ ಮಾಡ್ಕೊಂಡು ಹೋಗ್ತೀವಿ. ರಾಗಿ ಮುದ್ದೆ, ಅಕ್ಕಿ ರೊಟ್ಟಿ, ಚಪಾತಿ. ರೇಟ್ ಹೇಗಿದೆ ಸರ್? ರೇಟು ಮಟನ್ ಊಟ ಬಂದು 250 ರೂಪಾಯಿ ಮಾಡ್ತೀವಿ. ಚಿಕನ್ನು, ಬೋಟಿ, ತಲೆ ಮಟನ್ ಎಲ್ಲ 150 ರೂಪಾಯಿ. ಮೀನು 150 ರೂಪಾಯಿ. ಮಟನ್ ಬಿರಿಯಾನಿ 220, ಚಿಕನ್ ಬಿರಿಯಾನಿ 150, ಕಬಾಬ್ ಬಂದು 70 ರೂಪಾಯಿ ಮಾಡ್ತೀವಿ. ಪೇಟ್ ಫಿಶ್ಶಿಗೆ ಬಂದು 120 ರೂಪಾಯಿ ಚಾರ್ಜ್ ಮಾಡ್ತೀವಿ. ಒಂದು ಊಟದಲ್ಲಿ ಅಂತಂದರೆ ಏನೇನು ಕೊಡ್ತೀರಾ ಸರ್? ಒಂದು ಊಟಕ್ಕಂದರೆ ಒಂದು ಮುದ್ದೆ ಕೊಡ್ತೀವಿ, ಅಥವಾ ಚಪಾತಿ 2 ಚಪಾತಿ ಕೊಡ್ತೀವಿ, ಅಥವಾ ರೊಟ್ಟಿ ಕೊಡ್ತೀವಿ. ಆಮೇಲೆ ಅನ್ಲಿಮಿಟೆಡ್ ರೈಸ್ ಕೊಡ್ತೀವಿ, ವೈಟ್ ರೈಸು, ಬಾಯ್ಲ್ಡ್ ರೈಸು, ಅಂದರೆ ಕುಚ್ಚಲಕ್ಕಿ ಊಟನೂ ಸಿಗುತ್ತೆ ನಮಗೆ. ಸರ್, ನಿಮ್ಮಲ್ಲಿ ಯಾವ ಥರ ಸ್ಟೈಲ್ ಊಟ ಸಿಗುತ್ತೆ ಸರ್? ಮಲೆನಾಡು ಶೈಲಿಯ ಊಟ ದೊರೆಯುತ್ತೆ ಸರ್. ಈಗ ಶಿವಮೊಗ್ಗದ ರೆಸ್ಪಾನ್ಸ್ ಹೇಗಿದೆ ಸರ್? ಚೆನ್ನಾಗಿದೆ. ಶಿವಮೊಗ್ಗದ ಸುತ್ತಮುತ್ತದ ಜನತೆ, ಆಮೇಲೆ ನಮಗೆ ಈ ಕಡೆ ತೀರ್ಥಹಳ್ಳಿ ತಾಲೂಕು, ಆಮೇಲೆ ಮಂಡಗದ್ದೆಯಿಂದ ಎಲ್ಲ ತುಂಬ ಹೊರಗಡೆ ಊರಿನವರು ತುಂಬ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮಲ್ಲಿ ಈ ಟೂರಿಸ್ಟ್ ಗಿರಾಕಿಗಳು ಬೆಂಗಳೂರು ಅಥವಾ ಮೈಸೂರು, ಮಂಡ್ಯ ಆ ಕಡೆ ಕಸ್ಟಮರ್ಸ್ ಬಂದು ಮುದ್ದೆ ಊಟನ ತುಂಬ ಇಷ್ಟಪಡ್ತಾರೆ. ಟೈಮಿಂಗ್ಸ್ ಏನು ಸರ್? ಬೆಳಿಗ್ಗೆ 12 ಗಂಟೆಯಿಂದ 5 ಗಂಟೆವರೆಗೆ ಇರುತ್ತೆ, ಆಮೇಲೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ನಮ್ಮ ವೀಕ್ಷಕರಿಗೆ ಅಡ್ರೆಸ್ ಹೇಳಿ ಸರ್. ಹೋಟೆಲ್ ತಿರುಮಲ, ತೀರ್ಥಹಳ್ಳಿ ರಸ್ತೆ, ಕಾಮತ್ ಪೆಟ್ರೋಲ್ ಬಂಕ್ ಆಪೋಸಿಟ್, ಬಿಹೈಂಡ್ ಚೌಡೇಶ್ವರಿ ಟೆಂಪಲ್. ನಮಸ್ಕಾರ, ನಾವು ಹೋಟೆಲ್ ತಿರುಮಲ ನಡೆಸ್ತಿರೋ ಓನರ್ ಹೆಂಡತಿ ನಾನು. ಶಿವಮೊಗ್ಗದ ಜನತೆ ನಮ್ಮ ಹೋಟೆಲ್ ತುಂಬ ಜನ ಬಂದು ಊಟ ಮಾಡ್ತಾರೆ, ತುಂಬ ಖುಷಿ ಪಡ್ತಾರೆ. ಅವರಿಂದನೇ ನಾವು ಈ ವ್ಯಾಪಾರನ ಮಾಡೋಕ್ಕೆ ಪ್ರೋತ್ಸಾಹ ಸಿಗ್ತಾ ಇದೆ. ಧನ್ಯವಾದಗಳು. ಈಗ ನಾವು ಹೋಟೆಲ್ ತಿರುಮಲದಿಂದ 3 ಥರ ಊಟನ ಆರ್ಡ್ರ್ ಮಾಡಿದ್ದೀನಿ. ಒಂದು ಚಿಕನ್ ಊಟ, ಇನ್ನೊಂದು ಮಟನ್ ಊಟ, ಇನ್ನೊಂದು ಫಿಶ್ ಊಟ. ಓಕೆ, ಫಸ್ಟು ನಾವು ಚಿಕನ್ ಊಟನ ಟ್ರೈ ಮಾಡೋಣ. ನಾನು ಬಾಯ್ಲ್ಡ್ ರೈಸ್ನ ತರಿಸ್ಕೊಂಡಿದ್ದೀನಿ, ಅಂದರೆ ಕುಚ್ಚಲಕ್ಕಿ ಊಟ ತರಿಸ್ಕೊಂಡಿದ್ದೀನಿ. ಇದನ್ನು 3 ಪಾರ್ಟಾಗಿ ಮಾಡೋಣ. ಓಕೆ, ಮೊದಲು ಚಿಕನ್ ಶೇರ್ವಾದೆ ಟ್ರೈ ಮಾಡೋಣ. ಓಕೆ, ಚಿಕನ್ ಊಟ ಜೊತೆ ಏನೇನು ಕೊಡ್ತಾರೆ ಅಂದರೆ, ನಿಮಗೆ ಮುದ್ದೆ ಬೇಕಂದರೆ ಮುದ್ದೆ ಕೊಡ್ತಾರೆ, ಇಲ್ಲ 2 ಚಪಾತಿ, ಇಲ್ಲ 1 ರೊಟ್ಟಿ. ಅದ್ರ ಜೊತೆ 5 ರಿಂದ 6 ಪೀಸು ಚಿಕನ್, ಒಳ್ಳೆ ಸೈಜ್ ಇರುತ್ತೆ ನೋಡ್ಬೋದು ನೀವು, ಚಿಕನ್ ಸೈಜ್ ಪೀಸ್ ನೋಡ್ಬೋದು ನೋಡ್ಬೋದು. 6 ರಿಂದ 7 ಪೀಸು ಚಿಕನ್ ಮಸಾಲ ಕೊಡ್ತಾರೆ, ಮತ್ತು ಆ್ಯಸ್ ಯೂಶುವಲ್ ಸಲಾಡ್ ಕೂಡ ಕೊಡ್ತಾರೆ. ಫಸ್ಟು ಚಿಕನ್ ಊಟನ ಟ್ರೈ ಮಾಡೋಣ. ಕುಚ್ಚಲಕ್ಕಿ ಜೊತೆ ಚಿಕನ್ ಮಸಾಲ ಫ್ರಮ್ ಹೋಟೆಲ್ ತಿರುಮಲ. ಅದ್ಭುತವಾದ ರುಚಿ, ಜಾಸ್ತಿ ಖಾರ ಇಲ್ಲ, ಮತ್ತು ಆ ಬಾಯ್ಲ್ಡ್ ರೈಸ್ ಜೊತೆ ಸಾರು ಹಾಕ್ತಿದ್ದಂಗೆ ಆ ಸಾರು ಪೂರ್ತಿ ಸೋಕ್ ಮಾಡ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಬೆಂದಿದೆ ಅನ್ನ. ನಿಮಗೆ ಇಲ್ಲಿ ಅನ್ಲಿಮಿಟೆಡ್ ರೈಸ್ ಕೊಡ್ತಾರೆ, ಯಾವುದೇ ಊಟ ತಗೊಳ್ಳಿ. ಈಗ ಚಿಕನ್ನ ಟೇಸ್ಟ್ ಮಾಡೋಣ. ವಾವ್,
ಬೆಣ್ಣೆ ಬೆಣ್ಣೆ ಥರ ಬೆಂದಿದೆ ನೋಡಿ ಕ್ಯಾನ್ ಸಿ ಇಟ್ ಆ ಚಿಕನ್ ಮಸಾಲೆನ ಪೂರ್ತಿ ಸೋಕ್ ಮಾಡ್ಕೊಂಡಿದೆ ಚಿಕನ್ ಕೂಡ ಅಷ್ಟೇ ಟೆಂಡರ್ ಆ್ಯಂಡ್ ಫ್ರೆಶ್ ಆಗಿದೆ ಆ್ಯಂಡ್ ಜ್ಯೂಸಿ ಆಗಿದೆ ಚಿಕನ್ ಮೀಲ್ಸಿಗೆ ಫುಲ್ ಮಾರ್ಕ್ಸ್ ಅದ್ಭುತ ಎಸ್ಪೆಷಲಿ ವಿತ್ ದಿಸ್ ಬಾಯ್ಲ್ಡ್ ರೈಸ್ ಅಥೆಂಟಿಕ್ ಮಲ್ನಾಡ್ ಟೇಸ್ಟ್ ನೌ ವೀಲ್ ಮೂವ್ ಆನ್ ಟು ಮಟನ್ ಸಾರ್ ಆರ್ ಸೆಕೆಂಡ್ ಪೋರ್ಷನ್ ಮಟನ್ ಸಾರ್ ಮಟನ್ ಮಸಾಲ ಜೊತೆ ಬಾಯ್ಲ್ಡ್ ರೈಸ್ ಮಟನ್ ಊಟ ವಿತ್ ಮಟನ್ ಮಸಾಲ ಆ್ಯಟ್ ಹೋಟೆಲ್ ತಿರುಮಲ ವಿತ್ ಬಾಯ್ಲ್ಡ್ ರೈಸ್ ಆ ಮಟನ್ನ ಟೆಂಡರ್ನೆಸ್ ಮತ್ತು ಜ್ಯೂಸಿ ಪೂರ್ತಿ ಸಾರು ಒಳಗಡೆ ಇಳಿದಿದೆ ಅನಿಸುತ್ತೆ ಮಟನ್ ಕೂಡ ವಾವ್ ಎಷ್ಟು ಚೆನ್ನಾಗಿದೆ ನೋಡಿ ಮಟನ್ ಸಖತ್ ಟೆಂಡರ್ ಮಟನ್ನು ಸಖತ್ ಜ್ಯೂಸಿ ಆಗಿದೆ ತುಂಬ ಚೆನ್ನಾಗಿ ಬಂದಿದೆ ನೀವು ಕಡಿಯೋ ಶ್ರಮ ಪಡೋ ಅವಶ್ಯಕತೆಯೇ ಇಲ್ಲ ಅಷ್ಟು ಚೆನ್ನಾಗಿ ಬಂದಿದೆ ಈಗ ನನ್ನ ಸ್ಟೈಲಲ್ಲಿ ಮಟನ್ನು ರೈಸು ಮಸಾಲ ತೀರ ಓವರ್ ಮಸಾಲೆ ಇಲ್ಲ ಮಸಾಲ ಮೆಲೋ ಡೌನ್ ಆಗಿದೆ ಅದ್ಭುತವಾಗಿದೆ ಈವನ್ ಚಿಕನ್ ಮಸಾಲನೂ ಅಷ್ಟೇ ಮಟನ್ ಮಸಾಲನೂ ಅಷ್ಟೇ ಭಾಳನೇ ಚೆನ್ನಾಗಿದೆ ನನಗೆ ಮಟನ್ ಮಾತ್ರ ಭಾಳ ಇಷ್ಟ ಆಯಿತು ಹೇಳ್ದಲ್ಲ ಚಿಕನ್ ಥರನೇ ಇದನ್ನು ಚಿಕನ್ ಬೇಯಿಸೋದು ಈಸಿ ಬಿಡಿ ಬಟ್ ಮಟನ್ ಬೇಯಿಸೋದು ಒಂದು ಕಲೆ ಅದು ಕೂಡ ಮಟನ್ ತುಂಬ ಟೆಂಡರ್ ಆಗಿರಬೇಕು ಅದು ಟೆಂಡರಾಗಿ ಇದೆ ಮಟನ್ ಊಟದಲ್ಲೂ ಕೂಡ ನಿಮಗೆ 6 ಪೀಸ್ ಕೊಡ್ತಾರೆ ಒಳ್ಳೆ ಸೈಜ್ ಇರುತ್ತೆ ಮಟನ್ ಪೀಸು ತುಂಬ ಟೆಂಡರ್ ಆಗಿರುತ್ತೆ ಮತ್ತು ಮಟನ್ ಶೇವರಣ ಕೊಡ್ತಾರೆ ಇವರು 250 ಚಾರ್ಜ್ ಮಾಡ್ತಾರೆ ನೀವು ಮತ್ತು ಅನ್ಲಿಮಿಟೆಡ್ ರೈಸು ನೀವು ಯಾವ ಥರ ರೈಸ್ ಬೇಕಾದ್ರೆ ತೊಗೋಬೋದು ಒಂದು ಮುದ್ದೆ ಕೊಡ್ತಾರೆ ಇಲ್ಲ ಒಂದು ಅಕ್ಕಿ ರೊಟ್ಟಿ ಕೊಡ್ತಾರೆ ಇಲ್ಲ 2 ಚಪಾತಿ ಕೊಡ್ತಾರೆ ನೀವೇನು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅನ್ಲಿಮಿಟೆಡ್ ರೈಸ್ ಕೊಡ್ತಾರೆ ನೀವು ಬಾಯ್ಲ್ಡ್ ರೈಸ್ ಬೇಕಾದ್ರೆ ತೊಗೋಬೋದು ವೈಟ್ ರೈಸ್ ಬೇಕಾದ್ರೆ ತೊಗೋಬೋದು ಆಯಿತಾ ಚಿಕನ್ಗೆ 150 ಚಾರ್ಜ್ ಮಾಡ್ತಾರೆ ಹೋಟೆಲ್ ತಿರುಮಲಾಗಿ ಬಂದರೆ ಮಟನ್ ಊಟ ಚಿಕನ್ ಊಟ ಎರಡೂ ಸೂಪರ್ವಾಗಿದೆ ನಿಮಗೆ ಯಾವ್ದು ಇಷ್ಟನೋ ತಗೊಳ್ಳಿ ಇಫ್ ಯು ಆರ್ ಅ ಮಟನ್ ಲವರ್ ಡೆಫಿನೆಟ್ಟಾಗಿ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಶಿವಮೊಗ್ಗ ಫುಡ್ ಸ್ಟೋರೀಸ್ ಕಡೆಯಿಂದ ಆರ್ಡರ್ ಮಟನ್ ಮಸಾಲ ಊಟ ಈಗ ನಾವು ಫಿಶ್ ಊಟ ಕೊಡೋಣ ಫಿಶ್ ಊಟಾಗಿ ಹೇಳಿದ್ರೆ ನೀವು ಅಗೇನ್ ಅಥೆಂಟಿಕ್ ಮಲ್ನಾಡ್ ಫಿಶ್ ಊಟನ ಕೊಡ್ತಾರೆ ಇಲ್ಲಿ ನಿಮಗೆ ಫಿಶ್ ಊಟ ಅಂತಂದರೆ ಹಬ್ಬನೇ ಯಾಕೆ ಅಂತಂದರೆ ಫಿಶ್ ಊಟ ಜೊತೆ ಫಿಶ್ ಶೇರ್ವನ ಕೊಡ್ತಾರೆ ಅದ್ರ ಜೊತೆ ಒಂದು ಹಾಫ್ ಫಿಶ್ನ ಕೊಡ್ತಾರೆ ಜೊತೆಗೆ ಎರಡು ಫಿಶ್ ತವಾ ಫ್ರೈನ ಕೊಡ್ತಾರೆ ಮತ್ತು ಸೀಗಡಿ ಫ್ರೈ ಅಥವಾ ಸೀಗಡಿ ಉಪ್ಪಿನಕಾಯಿ ಅಂತಲೇ ಅನ್ಬೋದು ಅದು ಕೂಡ ಸೈಡ್ ಡಿಶ್ ಹಾಕ್ಕೊಡ್ತಾರೆ ಮತ್ತು ಅನ್ಲಿಮಿಟೆಡ್ ಬಾಯ್ಲ್ಡ್ ರೈಸು ಅಥವಾ ವೈಟ್ ರೈಸ್ ಬೇಕಾದ್ರೆ ವೈಟ್ ರೈಸ್ ಕೂಡ ಆರ್ಡ್ರ್ ಮಾಡ್ಕೊಳ್ಳಿ ಮತ್ತು ಅಗೇನ್ ಒಂದು ಮುದ್ದೆ ಅಥವಾ ಒಂದು ಅಕ್ಕಿ ರೊಟ್ಟಿ ಅಥವಾ ಎರಡು ಚಪಾತಿ ಕೂಡ ಕೊಡ್ತಾರೆ ಬನ್ನಿ ವಿಲ್ ಟ್ರೈ ಬಾಯ್ಲ್ಡ್ ರೈಸ್ ವಿತ್ ಫಿಶ್ ಸಾಂಬಾರ್ ಫಿಶ್ ಸಾರು ಮೀನಿನ ಸಾರು ಬಾಯ್ಲ್ಡ್ ರೈಸ್ ಮೀನಿನ ಸಾರು ಮೊದಲಿಗೆ ಅನ್ನ ಸಾರನ್ನ ಟೇಸ್ಟ್ ಮಾಡೋಣ ಕುಚ್ಚಲಕ್ಕಿ ಮತ್ತು ಮೀನು ಸಾರು ಮೀನು ಸಾರು ಮತ್ತು ಕುಚ್ಚಲಕ್ಕಿ ಈ ಜೋಡಿ ಮೇಡ್ ಇನ್ ಹೆವನ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಬಾ ಅದ್ಭುತವಾಗಿದೆ ಮೀನು ಸಾರು ಆ ಮೀನು ಸಾರಿಗೆ ಹುಳಿ ಹಾಕಿರೋದು ಮತ್ತು ಆ ಮಸಾಲೆ ತುಂಬ ಖಾರ ಇಲ್ಲ ಅಗೇನ್ ಅದೆರಡು ಥರನೇ ತುಂಬ ಮೆಲೋ ಡೌನ್ ಆಗಿದೆ ಖಾರ ಅಷ್ಟು ತುಂಬ ಖಾರ ಇಲ್ಲ ಬಟ್ ಟೇಸ್ಟ್ ಮಾತ್ರ ಅದ್ಭುತ ರೀ ಔಟ್ ಆ್ಯಂಡ್ ಔಟ್ ಚಿಕನ್ ಊಟ ಮಟನ್ ಊಟ ಮತ್ತು ಫಿಶ್ ಮೀಲ್ಸ್ ಕೂಡ ಅದ್ಭುತವಾಗಿದೆ ಫಿಶ್ ಊಟ ಅಂತ ನನಗೆ ಮತ್ತೆ ಬಹಳಷ್ಟು ಇಷ್ಟವಾಯಿತು ನನ್ನ ತುಂಬ ಜಾಸ್ತಿ ಹೊಗಳ್ತಾ ಇದ್ದೀನಿ ಅನ್ಕೋಬೇಡಿ ಊಟ ಹಾಗಿದೆ
ನೀವು ಡೆಫಿನೆಟ್ ಆಗಿ ಹೋಟೆಲ್ ತಿರುಮಲಗೆ ಮಿಸ್ ಮಾಡದಲೇ ಬನ್ನಿ ಮಲ್ನಾಡ್ ಅಥೆಂಟಿಕ್ ಊಟ ಬೇಕು ಅಂತಂದ್ರೆ ಹೋಟೆಲ್ ತಿರುಮಲ ಎಂಟಿ ರೋಡಿಗೆ ಡೆಫಿನೆಟ್ ಆಗಿ ನೀವು ವಿಸಿಟ್ ಮಾಡಲೇಬೇಕು ನಾನು ಅಡ್ರೆಸ್ ನ ಕೂಡ ಮೆನ್ಷನ್ ಮಾಡಿರ್ತೀನಿ ಅದ್ಭುತವಾಗಿದೆ ಇದು ಫಿಶ್ ಟ್ರೈ ಮಾಡೋಣ ಇದು ಫಿಶ್ ಸಾಜಿದ ಕೊಟ್ಟಿರೋ ಮೀನು ಆ ಮಸಾಲನೆಲ್ಲ ಪೂರ್ತಿ ಹಿಡಿದಿಟ್ಕೊಂಡಿದೆ ಆ ಫಿಶ್ ನೀವು ತಿಂತಾ ಇದ್ದಂಗೆ ಆರೋಮಾ ಎಲ್ಲ ಬರ್ಸ್ಟ್ ಆಗುತ್ತೆ ಬಾಯಲ್ಲಿ ಅಷ್ಟೇ ಚೆನ್ನಾಗಿ ಬೆಂದಿದೆ ಯಾವುದೇ ರೀತಿಯ ಫಿಶ್ ಸ್ಮೆಲ್ ಕೂಡ ಬರಲ್ಲ ಅಷ್ಟು ಅರೋಮ್ಯಾಟಿಕ್ ಆಗಿದೆ ಫಿಶ್ ಸಾರು ಮತ್ತು ಕುಚ್ಚಲಕ್ಕೆ ಅನ್ಲಿಮಿಟೆಡ್ ರೈಸ್ ನೀವು ಎಷ್ಟಾರು ಬೇಕು ರೈಸ್ ಹಾಕ್ಸ್ಕೊಳ್ಳಿ ಆದರೆ ದಯವಿಟ್ಟು ಹಾಕ್ಸ್ಕೊಂಡು ವೇಸ್ಟ್ ಮಾಡಬೇಡಿ ಅದೊಂದೇ ನನ್ನ ರಿಕ್ವೆಸ್ಟು ಎಲ್ಲೇ ಹೋಗಿ ನಿಮ್ಮ ಅನ್ಲಿಮಿಟೆಡ್ ರೈಸ್ ಇತ್ತು ಅಥವಾ ಪಲ್ಯಗಿಲ್ಲ ಅನ್ಲಿಮಿಟೆಡ್ ಇತ್ತು ಅಂದರೆ ಜಾಸ್ತಿ ಹಾಕ್ಸ್ಕೊಂಡು ದಯವಿಟ್ಟು ವೇಸ್ಟ್ ಮಾಡೋಕೆ ಹೋಗ್ಬೇಡಿ ಎಲ್ಲದರಿಂದ ಎಲ್ಲರ ಶ್ರಮನೂ ಇರುತ್ತೆ ರೈತರಿಂದ ಹಿಡಿದು ಅಡುಗೆ ಮಾಡೋರ ತನಕನೂ ಭಾಳನೇ ಶ್ರಮ ಇರುತ್ತೆ ದಯವಿಟ್ಟು ವೇಸ್ಟ್ ಮಾತ್ರ ಮಾಡೋಕೆ ಹೋಗ್ಬೇಡಿ ಸೀಗಡಿ ಉಪ್ಪಿನಕಾಯಿ ಟ್ರೈ ಮಾಡೋಣ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಭಾಳನೇ ಚೆನ್ನಾಗಿದೆ ಸೀಗಡಿ ಉಪ್ಪಿನಕಾಯಿ ಬಂದರೆ ಇಲ್ಲಿ ಕೇಳಿ ಹಾಕ್ಸ್ಕೊಳ್ಳಿ ಆಬ್ವಿಯಸ್ಲಿ ಅವರು ಮೀನು ಹುಡುಗ ಜೊತೆ ಹಾಕಿ ಹಾಕ್ತಾರೆ ಭಾಳ ಚೆನ್ನಾಗಿದೆ ಸ್ವಲ್ಪ ಸ್ಪೈಸಿಯಾಗಿದೆ ಮೀನು ಹುಡುಗ ಜೊತೆ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್ ಇದು ನಿಮಗೆ ಊಟ ಜೊತೆನೇ ಕೊಡ್ತಾರೆ ಈ ಥರ ಎರಡು ಪೀಸ್ನ ನಿಮಗೆ ಊಟ ಜೊತೆ ಕೊಡ್ತಾರೆ ಮೀನು ಊಟ ಜೊತೆ ಇದು ಮೋಸ್ಟ್ಲಿ ಗೌರಿ ಫಿಶ್ ಇರುತ್ತೆ ಇಲ್ಲ ರೋಹು ಇಲ್ಲ ರಾಗು ಇದು ಗೌರಿ ಫಿಶು ಗೌರಿ ಫಿಶಲ್ಲಿ ಮುಳ್ಳು ಭಾಳನೇ ಕಮ್ಮಿ ಇರುತ್ತೆ ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ ಹೊಳೆ ಮೀನು ಇದು ಸೀ ಫಿಶ್ ಅಲ್ಲ ಹೊಳೆ ಮೀನು ಪರ್ಫೆಕ್ಟ್ಲಿ ಮ್ಯಾರಿನೇಟೆಡ್ ಫಿಶ್ ತವಾ ಫ್ರೈ ತುಂಬ ಆಯಿಲಿ ಅನ್ಸಲ್ಲ ಭಾಳನೇ ಚೆನ್ನಾಗಿದೆ ಫಿಶ್ ಊಟ ಇಲ್ಲಿ ಹಬ್ಬದ ಊಟ ಥರನೇ ಚಿಕನ್ ಮೀಲ್ಸ್ ಫುಲ್ ಮಾರ್ಕ್ಸ್ ಮಟನ್ ಮೀಲ್ಸ್ ಫುಲ್ ಮಾರ್ಕ್ಸ್ ಫಿಶ್ ಮೀಲ್ಸ್ ಡಬಲ್ ಫುಲ್ ಮಾರ್ಕ್ಸ್ ಈಗ ನಾವು ಇವರ ನಿಮಗೆ ಮೀಲ್ಸ್ ಬೇಡಪ್ಪ ನನಗೆ ಮೀಲ್ಸ್ ಬೇಡ ಬೇರೆ ಏನೋ ಟ್ರೈ ಮಾಡಬೇಕಂತಂದರೆ ಇವ್ರ ಹತ್ರ ಕುಷ್ಕಾ ಸಿಗುತ್ತೆ ಮತ್ತು ಬಿರಿಯಾನಿ ಕೂಡ ಚಿಕನ್ ಬಿರಿಯಾನಿ ಕೂಡ ಸಿಗುತ್ತೆ ವಾರದಲ್ಲಿ ಎಲ್ಲ ದಿವಸನೂ ಇರುತ್ತೆ ನಿಮಗೆ ಮಟನ್ ಬಿರಿಯಾನಿ ಬೇಕು ಅಂತಂದರೆ ವಾರದಲ್ಲಿ ಎರಡು ದಿನ ಕುಷ್ಕನ ಟ್ರೈ ಮಾಡೋಣ ಕುಷ್ಕಲ್ಲ ಚಿಕನ್ ಬಿರಿಯಾನಿ ತರಿಸ್ಕೊಂಡಿದ್ದೀನಿ ನೋಡೋಣ ಫಸ್ಟು ಬರೀ ಪ್ಲೇನ್ ರೈಸ್ನ ಟ್ರೈ ಮಾಡೋಣ ಬುಲೆಟ್ ರೈಸ್ನ ಯೂಸ್ ಮಾಡಿದ್ದಾರೆ ಪರ್ಫೆಕ್ಟಾಗಿ ಬಂದಿದೆ ಸಕತ್ ಫ್ಲೇವರ್ಫುಲ್ ಆಗಿದೆ ಹೇಳಿದ್ನಲ್ಲ ತುಂಬ ಖಾರ ಇರೋ ಯಾವ್ದು ಊಟದಲ್ಲೂ ತುಂಬ ಖಾರ ಇಲ್ಲ ಹೊಟ್ಟೆ ಉರಿಯುತ್ತೆ ಗಂಟಲು ಉರಿಯುತ್ತೆ ಆ ಥರ ಯಾವ ರೀತಿಯೂ ಇಲ್ಲ ಭಾಳನೇ ಚೆನ್ನಾಗಿದೆ ನಮ್ಮ ಮೀಲ್ಸ್ ಬೇಡ ನಮ್ಮ ಬಿರಿಯಾನಿ ತೊಗೋತೀನಿ ಅಂದರೆ ಡೆಫಿನೆಟ್ಲಿ ಯು ಕ್ಯಾನ್ ಆರ್ಡರ್ ಆಟ್ ಹೋಟೆಲ್ ತಿರುಮಲ ಭಾಳನೇ ಫ್ಲೇವರ್ಫುಲ್ ಆಗಿದೆ ಚಿಕನ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ ನಾವು ಬಿರಿಯಾನಿ ಏನು ಟೇಸ್ಟ್ ಮಾಡಿದಲ್ಲ ಆ ಮಸಾಲೆ ನೀವು ಚಿಕನಲ್ಲಿ ಕೂಡ ಟೇಸ್ಟ್ ಮಾಡ್ಬೋದು ಆ ಮಸಾಲೆ ಎಲ್ಲ ಸೋಕ್ ಮಾಡ್ಕೊಂಡಿದೆ ದಮ್ ಬಿರಿಯಾನಿ ಆಬ್ವಿಯಸ್ಲಿ ಚೆನ್ನಾಗಿ ಮಸಾಲೆ ಹಿಡ್ದೇ ಇಟ್ಟಿರುತ್ತೆ ಆ ಮೆಜರ್ಡ್ ಫ್ಲೇವರ್ಸ್ ಅಂತಾರಲ್ಲ ಯಾವುದು ಜಾಸ್ತಿ ಇಲ್ಲ ಎಲ್ಲದು ಪರ್ಫೆಕ್ಟ್ ಆಗಿದೆ ಈಗ ಕಬಾಬ್ನ ಟೇಸ್ಟ್ ಮಾಡೋಣ ಕುಷ್ಕಾ ಕಬಾಬ್ ಅಗೇನ್ ಅ ಪರ್ಫೆಕ್ಟ್ ಕಾಂಬಿನೇಷನ್ ಚಿಕನ್ ಬಿರಿಯಾನಿ ಕಬಾಬ್ ಅದು ಕೂಡ ಒಳ್ಳೆ ಕಾಂಬಿನೇಷನು ಆಮೇಲೆ ನಿಮಗೆ ಊಟದ ಜೊತೆ ಕಬಾಬ್ ಊಟ ಕೂಡ ಸಿಗುತ್ತೆ ಅಂದರೆ ನಿಮಗೊಂದು ಆರು ಪೀಸ್ ಕಬಾಬ್ ಕೊಡ್ತಾರೆ ಮತ್ತು ಚಿಕನ್ ಶೇರ್ವಾ ರೈಸ್ ಕೊಡ್ತಾರೆ ಮುದ್ದೆ ಅಕ್ಕಿ ರೊಟ್ಟಿ ಎಲ್ಲ ಕೊಡ್ತಾರೆ ನೀವು ಅದನ್ನು ಬೇಕಾದ್ರೆ ಕೂಡ ಆರ್ಡರ್ ಮಾಡ್ಬೋದು ಆಮೇಲೆ ಇಲ್ಲಿ ಬೋಟಿ ಮೀಲ್ಸ್ ಕೂಡ ಸಿಗುತ್ತೆ ಮತ್ತು
ತಲೆಕಾಲು ಊಟ ಕೂಡ ಸಿಗುತ್ತೆ. ಪರ್ಫೆಕ್ಟ್ಲಿ ಮ್ಯಾರಿನೇಟೆಡ್ ಕಬಾಬ್, ಇಲ್ಲಿ ಸ್ಪೆಷಲಾಗಿ ಮೆನ್ಷನ್ ಮಾಡಬೇಕಾಗಿರೋದು ದ ಕ್ವಾಲಿಟಿ ಆಫ್ ಚಿಕನ್ ಆ್ಯಂಡ್ ದ ಕ್ವಾಲಿಟಿ ಆಫ್ ಮಟನ್ ಮತ್ತು ಕ್ವಾಲಿಟಿ ಆಫ್ ಫಿಶ್, ಎಲ್ಲನೂ ತುಂಬ ಫ್ರೆಶ್ ಆಗಿದೆ, ಅಷ್ಟೇ ಟೆಂಡರ್ ಆಗಿದೆ. ಆ ಟೆಂಡರ್ನೆಸ್ ನೀವು ಬಾಯಿ ಹಾಕೋಂಗೆ ಫೀಲ್ ಮಾಡ್ಕೋಬೋದು, ಹಂಗೆ ಕರ್ಗೋಗುತ್ತೆ, ಜಾಸ್ತಿ ಶ್ರಮ ಪಡಬೇಕಾಗಿಲ್ಲ. ಟೇಸ್ಟು ಕೂಡ ಚಿಕನ್ ಬಿರಿಯಾನಿ, ಇಫ್ ಯು ಆರ್ ನಾಟ್ ಎ ಮೀಲ್ ಲವರ್ ಅಟ್ ಡೆಫಿನೆಟ್ಲಿ ಅ ರೆಕಮೆಂಡೆಡ್ ಡಿಶ್ ಆ್ಯಟ್ ಹೋಟೆಲ್ ತಿರುಮಲ ವಿತ್ ವೆಲ್ ಮ್ಯಾರಿನೇಟೆಡ್ ಚಿಕನ್ ಕಬಾಬ್. ಹೋಟೆಲ್ ತಿರುಮಲ ಒಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ನೀವು ನಾನ್ ವೆಜ್ ಲವರ್ ಆಗಿದ್ದರೆ ನಾನು ಶಿವಮೊಗ್ಗ ಫುಡ್ ಸ್ಟೋರೀಸಿಂದ ಪರ್ಸ್ನಲ್ಲಿ ರೆಕಮೆಂಡ್ ಮಾಡ್ತೀನಿ. ನೀವು ಚಿಕನ್ ಊಟ ಇಷ್ಟಪಟ್ಟರೆ ಚಿಕನ್ ಊಟ ತೊಗೊಳ್ಳಿ, ಮಟನ್ ಊಟ ಇಷ್ಟಪಟ್ಟರೆ ಮಟನ್ ಊಟ ತೊಗೊಳ್ಳಿ, ಫಿಶ್ ಊಟ ಇಷ್ಟಪಟ್ಟರೆ ಫಿಶ್ ಊಟ ತೊಗೊಳ್ಳಿ, ಅಥವಾ ನಿಮಗೆ ಬೋಟಿ ಮೀಲ್ಸ್ ಬೇಕು ಇಲ್ಲ ಅಂತಂದರೆ ತಲೆ ಮಾಂಸದ ಊಟ ಬೇಕು ಅಂತಂದರೆ ನೀವು ಹೋಟೆಲ್ ತಿರುಮಲೆಗೆ ಡೆಫಿನೆಟ್ಟಾಗಿ ಮಿಸ್ ಮಾಡಲೇಬಾರ್ದು. ಬನ್ನಿ, ಊಟ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮತ್ತೊಂದು ಸ್ಟೋರಿಯೊಂದಿಗೆ. ಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್.